Welcome back. You're watching Daiji Global Pan Vision. We shall begin our entertainment bash with one melodious song from popular Tulu film Buddy. I'm quite sure that you will like this song to the maximum. ಈ ಎನ್ನ ಮೋಕೆದ பொன்னாய்ன புன்னமே ಈ ಎಂಕು ಸೇರಿನ ಎನ್ನುಂಜಿ ಪುಣ್ಯನೆ ಎಂಕಾದು ಈತು ದಿನೋ ಕಾತು ಇನಿ ಅರಳಿನ ಪೂವೇ ನಿಕ್ಕಾದೆ ಎನ್ನ ಇಡೀ ಜನ್ಮ ನನ ನಿನ್ನನೆ ಸೇವೆ ಈ ಎನ್ನ ಮೋಕೆದ பொன்னாய்ன புன்னமே ಈ ಎಂಕು ಸೇರಿನ ಎನ್ನುಂಜಿ ಪುಣ್ಯನೇ ರಾಯರೇ ರೆಂಕೆ மெய் நில்கே ஒரோனே மூடுண்டு எங்கு ಬಂಗಾರದ ಜಿಂಕೆ ಇತ್ತೆ ಕೈಕೆ ತಿಕ್ಕಿನ ಸಂತೋಷ ಎಂಕು ಸಿಂಗಾರ ತೆಲಿಕೆ ಖುಷಿ ನಲಿಕೆ ಕಣ್ಣುಡು ಮಾಜಂದಿ ರಂಗು ಮಾತಲ ನಂಕೆ ಸುಖೋ ಜೊಂಕೆ ಮುಗಿಂಡು ಬೇನೆದ ಹಂಗು ಆಕಾಶಲೋಕ ತೂಯೇ ಒಂದು ನಿನ್ನ ಮಾಯನ ತಿಗದಿಂಚಿನ ಸುದೆಟು ನೀನಾದು ನೀಯನ ಈ ಎನ್ನ ಮೋಕೆದ பொன்னாய்ன புன்னமே ಭೂಮಿಡು ಉದಿತಿ ಚಂದ್ರೆಯೇ ಮನಸ್ಸು ಮಲ್ಲಿಗೆ ಮಾಲೆ ಇನಿ ಪೊಲ್ಲು ಪುಲ್ಯೊಗೆ ನಿಜ ಆಂಡು ಕನಟು ತೋಜಿನ ಲೀಲೆ ಮೇನಕೆನ ಪೊಲ್ಲು ರೂಪ ನಿಕ್ಕು ತಿಕ್ಕುದಿ ಭಾಗ್ಯನೆ ಮೂಲು ಆಸೆದ ಪೂವೆ ಕೈಟೆ ತೂಯೆ ಬದುಕು ಬೊಲ್ಪುದ
ಸಾಲು ಪಾತೆರ ಭಾಸೆ ಕೊರುದು ನಡಪಾವೆ ಆಸೆನು ಜೀವಗೂ ಜೀವ ಕೊರುದು ಬೆಳಗಾವೆ ಪ್ರೀತಿನು ಈ ಎನ್ನ ಮೋಕೆದ பொன்னாயின புன்னமே எங்கு சேரினா என்னுஞ்சி புண்ணியனே ಇರಿಗಾದ ಈತು ದಿನ ಕಾತೆ ಎನ್ನ ಬದುಕದ ಮುಲ್ಪೆ ಸಾರ್ಥಕ ಎನ್ನ ಇಡೀ ಜನ್ಮ ನನಾಯಿರೆ ನನೆ ಪೂಜೆ ಇರಿಗಾದ ಈತು ದಿನ ಕಾತೆ ಎನ್ನ ಬದುಕದ ಮುಲ್ಪೆ ಸಾರ್ಥಕ ಎನ್ನ ಇಡೀ ಜನ್ಮ ನನಾಯಿರೆ ನನೆ ಪೂಜೆ ಈ ಎನ್ನ ಮೋಕೆದ பொன்னாயின புன்னமே ಎಂಕು ಸೇರಿನ என்னுஞ்சி புண்ணியனே Next in the line is a Goan Konkani song by Lorna, but only on the other side of this short break. Stay tuned. ಜಾಗ ನೋಡಿದ್ರೆ ಆ ದೋಷ ಈ ದೋಷ, ಮನೆ ನೋಡಿದ್ರೆ ಒಂದಲ್ಲ ಒಂದು ಸಮಸ್ಯೆ. ಫ್ಲಾಟ್ ಅಂತೂ ಮೇಲೇಳುವ ಮೊದಲೇ ಎಲ್ಲ ಬುಕ್ಕಿಂಗ್. ಸ್ವಾಮಿ, ಹೊಸ ಮನೆಯ ಯೋಗ್ಯತೆ ಎಂದು ತಿಳಿಸ್ತೀರಾ? ಅಪ್ಪ ರಾಮಪ್ಪ, ಅಣ್ಣವರ ಸರ್ವ ಸಮಸ್ಯೆಗೆ ಪರಿಹಾರ ನೀಡಪ್ಪ, ಬಾರ್ಲಾ. ಮೂಲಭೂತ ಸೌಕರ್ಯ ಇರುವಲ್ಲಿ ಸುಸಜ್ಜಿತ ಫ್ಲಾಟ್ಗಳ ಖರೀದಿ, ಬಾಡಿಗೆಗಾಗಿ ಪಡೆಯಲು ನಮ್ಮ ಸೇವೆ ಸದಾ ಸಿದ್ಧ. For anything and everything in real estate, property, real estate and developers, Mangalore. As promised before the break, we now bring to you famous Goan song Now Mujhe Rosalind by none other than Lorna. No one can deny that this is one of the best Goan numbers after listening to this song. Should
That's all we had for you in this episode. Thank you for tuning in Daiji Global Pan Vision. We will be back here once again tomorrow with more news and entertainment. Until then, do take good care of yourselves. Bye.